ಹಾಯ್, ಎಲ್ಲರಿಗೂ ನಮಸ್ತೆ. ನಾವು ಈ ದಿನ 14 ಎಕರೆ ಒಂದು ಅಗ್ರಿಕಲ್ಚರ್ ಲ್ಯಾಂಡನ್ನ ನೋಡೋಕೆ ಹೋಗ್ತಿದ್ದೀವಿ. ಎಮ್ ಟಿ ಲ್ಯಾಂಡ್ ಆಗಿದೆ ಇದು ಪೂರ್ತಿ. ಒಂದು 100 ರಿಂದ 150 ಮೀಟರ್ ಈ ಥರ ಮಣ್ಣಿನ ರಸ್ತೆ ಇದೆ. ನಿಮಗೆ ಸ್ಟೇಟ್ ಹೈವೇಯಿಂದ 1.5 ಕಿಲೋಮೀಟರ್ ಆಗುತ್ತೆ ಈ ಪ್ರಾಪರ್ಟಿಗೆ. ಹಾಗೆ ಅಕ್ಕಪಕ್ಕ ಮನೆಗಳು ಕೂಡ ಇದೆ ನೋಡಿ. ಈ ಥರ ಮಣ್ಣಿನ ರಸ್ತೆ ಒಂದು 100 ರಿಂದ 200 ಮೀಟರ್ ಇದೆ. ಹಾಗೆ ಪಕ್ಕದಲ್ಲಿ ನೀವು ಟ್ರಾನ್ಸ್ಫಾರ್ಮ್ ನೋಡ್ತಿದ್ದೀರ, ಪ್ರಾಪರ್ಟಿಗೆ ಅಟ್ಯಾಚ್ ಆಗಿ ಟ್ರಾನ್ಸ್ಫಾರ್ಮ್ ಇದೆ. ಹಾಗೆ ಇದೇ ಪ್ರಾಪರ್ಟಿ ಎಂಟ್ರೆನ್ಸ್, ಈಗ ನಾವೇನು ನೋಡ್ತಿದ್ವಿ ಇದೇ ಪ್ರಾಪರ್ಟಿ ಎಂಟ್ರೆನ್ಸ್ ಇದೆ. ಟೋಟಲ್ ಬೌಂಡ್ರಿ 14 ಎಕರೆ ಬರುತ್ತೆ. ನಿಮಗೆ ಒಂದು 9 ರಿಂದ 10 ಎಕರೆ ಪೂರ್ತಿ ಲೆವೆಲ್ ಆಗಿದೆ. ಇನ್ನೊಂದು 3 ರಿಂದ 4 ಎಕರೆ ಸ್ವಲ್ಪ ಹೈಟ್ ಬರುತ್ತೆ, ಬೆಟ್ಟ ಗುಡ್ಡಗಳ ಪ್ರದೇಶ ಬರುತ್ತೆ. ಹಾಗೆ ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಮಲ್ಪಟ್ಟಣ ಹೋಬಳಿ ಬರುತ್ತೆ. ಮಲ್ಲಿಪಟ್ಟಣದಿಂದ ಈ ಪ್ರಾಪರ್ಟಿಗೆ ಒಂದು 5 ರಿಂದ 6 ಕಿಲೋಮೀಟರ್ ಆಗುತ್ತೆ. ಹಾಗೆ ಕೊಡ್ಲಿಪೇಟೆಯಿಂದ ಕೂಡ ಈ ಪ್ರಾಪರ್ಟಿಗೆ 6 ರಿಂದ 7 ಕಿಲೋಮೀಟರ್ ಆಗುತ್ತೆ. 10 ಎಕರೆ ಅಷ್ಟು ಲೆವೆಲ್ ಆಗಿದೆ. ಒಂದು 30-40 ವರ್ಷದಿಂದ ಈ ಪ್ರಾಪರ್ಟಿಯಲ್ಲಿ ಯಾವುದೇ ರೀತಿ ಅಗ್ರಿಕಲ್ಚರ್ ಮಾಡಿಲ್ಲ. ಪೂರ್ತಿ ಕಾಡು ಬೆಳೆದಿತ್ತು, ಪೂರ್ತಿ ಕಾಡನ್ನ ಕ್ಲೀನ್ ಮಾಡಿಸಿ ಇವಾಗ ಕೃಷಿ ಮಾಡೋಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ದಾರೆ. ಫುಲ್ ಲೆವೆಲ್ ಆಗಿದೆ ಈ 9-10 ಎಕರೆ. ಮತ್ತು ತುಂಬ ಒಳ್ಳೆಯ ಸಾಯಿಲ್ ಇದು, ರೆಡ್ ಸಾಯಿಲು, ಕೆಬ್ಬೆ ಮಣ್ಣು ಅಂತ ಕರಿತೀವಲ್ಲ ಅದು. ಇದು ಜನರಲ್ ಪ್ರಾಪರ್ಟಿ ಆಗಿದೆ, ಹಾಗೆ ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಮೈನಸ್ ಪಾಯಿಂಟ್ ಏನು ಅಂತ ಅಂದರೆ ಅದೇನು 3-4 ಎಕರೆ ಬರುತ್ತೆ, ಅದು ಸ್ವಲ್ಪ ಕಲ್ಲುಗಳಿಂದ ಆವೃತವಾಗಿದೆ. ಅಂದರೆ ಗ್ರಾನೈಟ್ ಇದೆ ಆ ಜಾಗದಲ್ಲಿ. ಪಕ್ಕದಲ್ಲಿ ನೋಡಿ, ನೀವು ನೋಡ್ತಿದ್ರೆ ಇದು ಗ್ರಾನೈಟ್ನ ತೆಗಿತಿದ್ದಾರೆ ಆಲ್ರೆಡಿ. ಅದಕ್ಕೇ ಅಟ್ಯಾಚ್ ಆಗಿ ಈ 4 ಎಕರೆ ಬಾಕಿ ಬರುತ್ತೆ. ಈ 9-10 ಎಕರೆ ಮಾತ್ರ ಪ್ರಾಪರ್ಟಿ ತುಂಬ ಚೆನ್ನಾಗಿದೆ. ಮೇಲ್ಗಡೆ ಸ್ವಲ್ಪ ಕಲ್ಮಂಟಿ ಥರ ಇದೆ. ಲೊಕೇಶನ್ ತುಂಬ ಚೆನ್ನಾಗಿದೆ. ಮೈನಸ್ ಪಾಯಿಂಟ್ ಅಂದರೆ ರೋಡ್ 150-200 ಮೀಟ್ರು, ಮಣ್ಣಿನ ರಸ್ತೆ ಇದೆ. ಹಾಗೆ ಯಾವುದೇ ರೀತಿ ಬೋರ್ವೆಲ್ಗಳಿಲ್ಲ ಪ್ರಾಪರ್ಟಿಲಿ. ನೀರು ಬರುತ್ತೆ, ಅಕ್ಕಪಕ್ಕ ಎಲ್ಲ ಬೋರ್ವೆಲ್ ತೆಗೆಸಿದ್ರೆ ತುಂಬ ಒಳ್ಳೆ ನೀರು ಬಂದಿದೆ. 4 ಇಂಚ್ 3 ಇಂಚ್ ಹತ್ರ ಎಲ್ಲ ನೀರು ಬಂದಿದೆ. ಸ್ಕ್ವೇರ್ ಶೇಪಲ್ಲಿ ಇರುವಂಥ ಪ್ರಾಪರ್ಟಿ. ತುಂಬ ಜಾತಿಯ ಮಿಶ್ರ ಬೆಳೆಗಳನ್ನ ನಾವು ಈ ಮಣ್ಣಲ್ಲಿ ಮಾಡ್ಬೋದು. ಇದು ಕೂಡ ಅರೆಮಲೆನಾಡು ಪ್ರದೇಶ ಆಗಿದೆ. ತೆಂಗು, ಮಾವು, ಅಡಿಕೆ, ಕಾಫಿ, ಏಲಕ್ಕಿ, ಜೋಳ, ಗೆಣಸು, ಈ ಥರ ತುಂಬ ರೀತಿಯ ಬೆಳೆಗಳನ್ನ ಇಲ್ಲಿ ಬೆಳಿಬೋದು. ಕೃಷಿಗೆ ಯೋಗ್ಯವಾದಂಥ ಜಾಗ ಅಂತ ಹೇಳ್ಬೋದು. ಸೆಲ್ಲರ್ ಈ ಪ್ರಾಪರ್ಟಿಗೆ 1 ಎಕರೆಗೆ 18 ಲಕ್ಷ ಕೋಟಿಂಗ್ ಮಾಡ್ತಿದ್ದಾರೆ. ಇದು ಫೈನಲ್ ಪ್ರೈಸ್ ಅಂತ ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೋ ಇಲ್ವೋ ಕನ್ಫರ್ಮ್ ಗೊತ್ತಿಲ್ಲ, ಬಟ್ ಜಾಗ ಇಷ್ಟ ಆಯಿತು ಅಂತಂದರೆ ಓನರ್ ಹತ್ರ ಮಾತಾಡ್ಬೋದು, ಕನ್ವಿನ್ಸ್ ಮಾಡ್ಬೋದು. ಕಾಡು ಮರಗಳನ್ನ ಹಾಗೆ ಬಿಟ್ಟಿದ್ದಾರೆ, ಮರಗಳು ಯಾರೂ ತೆಗೆದಿಲ್ಲ ಇಲ್ಲಿ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರೋ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ.